ಸಂಗನಕಲ್ಲಿನ ಪ್ರಾಚೀನ ನೆಲೆ ಸಂಗನಕಲ್ಲು ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಒಂದೊಂದೇ ಈ ವಿಚಾರಗಳು ನಮಗೆ ತುಂಬ ಅಚ್ಚರಿನ ಮೂಡಿಸ್ತಾ ಇದೆ. ನೋಡ್ತಾ ಇರ್ಬೋದು, ಅವರು ಬೇಟೆ ಆಡೋದಕ್ಕೋಸ್ಕರ ಬಳಸ್ತಿದ್ದಂತಹ ಕಲ್ಲಿದು ಎಷ್ಟು ಚೂಪಾಗಿ ಮಾಡಿದ್ದಾರೆ ಅಂತ ನೀವೇ ನೋಡಿ. ಸೊ ಅದಾದ ನಂತರ ಇದೊಂದು ಕಲ್ಲು, ಸೊ ಈ ಥರ ಹಿಡ್ಕೊಳ್ಳೋದಕ್ಕೆ ಕಲ್ಲು. ಸೊ ಇದು ಕೂಡ ಪ್ರಾಚೀನ ಕಾಲಕ್ಕೆ ಸಂಬಂಧಪಟ್ಟಂತಹ ಕಲ್ಲು, ನೋಡಿದ್ರಲ್ಲ. ಸೊ ಇದು ನೋಡಿ, ಇದು ಎಷ್ಟು ಚೂಪಾಗಿದೆ ಅಂಥೇಳಿ. ಇದನ್ನು ಮಾಂಸವನ್ನು ಬಿಡಿಸೋದಕ್ಕಾಗಿರ್ಬೋದು, ಸೊ ಕೆಲವೊಂದು ಮಾಂಸವನ್ನು ಬೇಟೆಯಾಡಿದಾಗ ಅದನ್ನ ಮಾಂಸದ ಸಂಸ್ಕರಣೆಗೋಸ್ಕರ ಬಳಸ್ತಾಯಿದ್ರು. ನೋಡಿದ್ರಲ್ಲ. ಬನ್ನಿ ನೋಡೋಣ ಇನ್ನು ಮೇಲ್ಗಡೆ.